ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು. ಯಜ್ಞಾಧಿಕಾರಿಯೇ ಅಲ್ಲಿ ಕಾಡುತ್ತಿರುವ ಭೃಗುದೇವರು. ಗೌರಿ ಕ್ಷಮಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ರಾಮಚಂದ್ರ ಹರಿತಿರೋ ನದಿಗಳ ಎಡು ತನ್ನಿತ್ಯ ಅಂತ ಹೇಳಿದು ಇಹ ಪರ ಎಡನ್ನು ಕೆಡಿಸಿಕೊಂಡಂತೆ ದಕ್ಷ ಭೃಗು ಎಂಬ ನದಿಗಳು ಇಹ ಪರ ಎಡನ್ನು ಕೆಡಿಸಿಕೊಂಡು ನಾಶ ಮಾಡಬೇಡ. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ಭಯಂಕರವಾದ ರಕ್ಷೆಯನ್ನು ನಿರ್ಮಿಸಿರುವನು. ಆ ದುರಂತರವಾದ ರಕ್ಷೆಯಿಂದ ಅವನೊಂದು ಗಂಗಾ ಪ್ರವಾಹ ತನಕ ಶಾಂತಿ ಇಲ್ಲ. ಅಂತ ಒಂದು ಭಯಂಕರವಾದ ಗಂಗಾ ಜಲದಲ್ಲಿ ನಿನ್ನಂತ ದಕ್ಷಿಣವರು ಕೋಟಿ ಮುಳುಗಿ ಮುಳುಗಿ ಹಾಳಾಗಿ ಹೋಗಿರುವ ಈ ಭೃಗುವಿನ ದುರ್ದೋಷದಿಂದ. ಯಾರೊಡನೆ ನಿನ್ನ ಮಾತು? ಸಂಶಯವೇನು ಪರಮಾತ್ಮ. ಜಗನ್ಮಾತ ಸತ್ಯ ಆತ್ಮಜ್ಯೋತಿಯಲ್ಲಿ ಬೆರೆತಳು. ದಕ್ಷಯಜ್ಞದ ಕಾರ್ಯಕ್ಕೆ ಒಂದು ಬಾರಿ ಜಪಿಸಿದರೆ ಮತ್ತೊಂದು ಬಾರಿ ಭಯವನ್ನು ಜಪಿಸಿದಂತಾಯಿತು. ಜಯ ಜಯ ದೇವ ವರ ಸುತ ಜನಕ ಪಿತನೆ ನಾನು ಹರ ಪರ ಶಿವ ಭಜಕ. ಜಯ ಜಯ ದೇವ ವರ ಸುತ ಜನಕ ಪಿತನೆ ನಾನು ಹರ ಪರ ಶಿವ ಭಜಕ. ಜಯ ಶಿವ ಭಜಕ ವಿಕಟ ಮಕರ ಜಯ ಶಿವ ಭಜಕ ವಿಕಟ ಮಕರ ಪರಗಣಿ ಕಾಡುವ ಶಿವ ಧರ್ಮ. ಜಯ ಶಿವ ಭಜಕ ವಿಕಟ ಮಕರ ಪರಗಣಿ ಕಾಡುವ ಶಿವ ಧರ್ಮ. ನಮಸ್ಕರಿಸುವನು. ಅಪ್ಪಣ ಏನು ಜನಕ? ನಿನಗೆ ಮಂಗಳವಾಗಲಿ ದೇವ. ವೈದ್ಯ ಬಂಧಿತವಾದ ಜಗಾನು ಶಬ್ದದಿಂದ ಉದ್ಭವಿಸಿದ ವೀರ ಕಠೋರವಾದ ಕಬ್ಬಿಣ ರಸದಂತೆ ಉದ್ಭವಿಸಿದ ನಿನ್ನ ವೀರತ್ವವು ಸಾರ್ಥಕವಾದ ಕಾಲವು ಸಮೀಪಿಸಿರುವುದು. ಸರ್ವೇಶ್ವರ, ನನಗಿರುವ ಮಹತ್ವದ ಕಾಲ ಯಾವುದು ತಂದೆಯೇ? ಭಯಂಕರವಾದ ಕಾರ್ಯವುಂಟು ಇರುವುದು ದೇವ. ಬಾಳೆಂದು ತಳವಿನ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ ಅದಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರ ಜಟಾಜೂಟ ಜನ್ಮವೆತ್ತಿ ಈ ದಿವ್ಯ ಕನಕಾದೃತ ಶಿಲಾವಿನ ಭಾಗದಂತಿರಲು ಭಯವೆಂದ ಬುದ್ಧಿ ತಂದೆಯೇ. ಶಬ್ದ ಯಾರು ಈ ರಾಜ ಕಟ್ಕಲ್ಲಿನಂತೆ ಕಠಿಣವಾದ ನಿನ್ನ ಭಕ್ತ ಸ್ಥಳದಲ್ಲಿ ಶಾಂತಿಯನ್ನು ಈ ಭದ್ರ ಜೀವನೋಟದಿಂದ ಮಹೇಂದ್ರನ ಐರಾವತದ ಮೇಲೆ ದಸಗಟ್ಟು ಸಂಚರಿಸಲು ಶಬ್ದರಾಗ ಇರುವುದು ದೇವ. ಕುಂಬಾರನ ಕುಲಾಲದಲ್ಲಿ ಶೋಭಿತವಾದ ಆ ಕುಂಭಗಳನ್ನು ಆಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವನ ಶಬ್ದವನ್ನು ಉಚ್ಚರಿಸಬಾರದು. ನೆರೆದುಕೊಂಡರೆ ಅವನ ಆತ್ಮರಕ್ತವನ್ನು ದಾಗಿನಿಯಲ್ಲಿ ಎರೆದು ಆ ಲಕ್ಷಣ